ತಂದಿ ತಂದಿ ಅವರಾಗ ಕಿಂಡಿ ಕಿಂಡಿ ಚೆಂಬರ ಅಗಿನಿ ಪ್ಯಾಶೆನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನ ಟೆನ್ಷನ್ನ ತಂದಿ ತಂದಿ ಅವರಾಗ ಕಿಂಡಿ ಕಿಂಡಿ ಚೆಂಬರ ಅಗಿನಿ ಪ್ಯಾಶೆನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನ ಟೆನ್ಷನ್ನ ಕರಿಬೇಕಂತ ನಿನ್ನ ಮನಸ್ಸಿನಾಗ ಮಾಡಿದು ಹಂಗ ಕರೆದು ಬಿಡು. ಹಿಂಗ ಅರ್ಧ ಮರ್ಧ ಮಾಡಿ ನಮ್ಮ ಜನ್ಮ ತೆಗ್ಯಾಕ ಹೋಗ್ಬೇಡ. ಮತ್ತ ಅಲ್ಲ ಇಷ್ಟು ದಿವಸ ಎಲ್ಲಿ ಹೋಗಿದ್ದೇವ ಮಾವ ನೀನು? ನಾವ ಪಂಡ್ರಾಪುರಕ್ಕೆ ಹೋಗಿದ್ದೆವು. ಪಂಡ್ರಾಪುರಕ್ಕ? ಅಲ್ಯಾಕ? ಪಂಡ್ರಾಪುರಕ್ಕೆ ಅಲ್ಲೇ ಹುಡುಕಾಕ. ಪಂಡ್ರಾಪುರದಾಗ ಕನ್ಯಾ ಸಿಗ್ತಾವನು ನಿನಗ? ಅವಕ್ಕೆಲ್ಲ ಕಡಿ ನಾನಿಲ್ಲ, ಸಾವಿರ ಗಟ್ಲೆ ಡಿಗ್ಗಿ ಅನ್ನ ಮತ್ತ ಇವ ಅಂತಲ್ಲಿ ಕನ್ಯಾ ನೋಡಿ ಮಾತುಕತೆ ಮುಗಿಸ್ಕೊಂಡು ಎಲ್ಲ ಯಾವಾರ ಮುಗಿಸ್ಕೊಂಡೆ ಬಂದಂಗ ಅಂದ. ಆಯ್ತು ಇಲ್ಲ, ಕರೆಕ್ಟ್ ಸೈಜ್ ಹೊಂದಾಣಿಕೆ ಆಗಲಿಲ್ಲ. ಅದಕ್ಕೆ ಮುಂದ ತಿರುಪತಿಗೆ ಹೊಂಟಿನಿ. ತಿರುಪತಿಗೆ ಯಾಕೆ ಹೊಂಟಿ? ತಲೆ ಬಳಸ್ಕೊಳಕ ತಲೆ. ಯಪ್ಪ ರಾಜ್ಕುಮಾರ್, ಅಲ್ಲಿ ಯಾಕ ತಲೆ ಬೋಳ್ಸಕ್ ಹೋಗ್ತು? ಇಲ್ಲೇ ಬೋಳ್ಸೋದು, ನೀರು ಗೊಜ್ಜು ಗೊಜ್ಜು ಇಲ್ಲ ಬೋಳ್ಸ್ತಾರ ರಗಡ ಮಂದಿ. ಏ ಚನ್ನಿ, ತಿರುಪತಿಗೆ ಹೋಗಿ ಸ್ವಚ್ಛಗ ತಲೆ ಬಳಸ್ಕೊಂಡು ಈ ಕನ್ಯಾ ನೋಡಿದ್ರೆ ಸಾಕು ಬಂದ್ ಮಾಡ್ಬೇಕಂತ ಮಾಡಿ ನೋಡು. ಮತ್ತ ಕೂಲ್ ಬಿಡು ಮರ, ಎಷ್ಟು ಮಾನಸಿಕಾಗಿಲ್ಲ ನೀನು. ಅಲ್ಲ ನಿನಗೇನು ಕನ್ಯಾ ನೋಡು ವಯಸ್ಸು ಇಲ್ಲಂತೆ ನೀನು? ವಯಸ್ಸೆಲ್ಲ ರಗಡಿತ್ತು. ಈಗ ಏನ್ ಮಾಡುದು? ಈ ಮುಖಕ್ಕೆ ಒಪ್ಪುವಂಥದ್ದು ಒಂದು ಹೆಣ್ಣನ್ನು ಭೇಟಿ ಆಗಲಿಲ್ಲ. ಅದಕ್ಕ ನಾನು ಹುಟ್ಟುತ್ತಲೇ ಹನುಮಪ್ಪ ನನ್ನ ತಲೆ ಮೇಲೆ ಕೈಗೆ ಇಟ್ಟಾನೋ ಏನಂತೀನಿ. ಭಾಳ ಮಾನಸಿಕ ಆಗವ ನೀನು. ಅಲ್ಲ ನಿನಗೇನು ಭಾಳ ವಯಸ್ಸಾಗೈತೆ ಅಂತ ತಿಳ್ಕೊಂಡೇನೀಗ? ಹೌದು ಚನ್ನಿ, ವಯಸ್ಸಾಗಿಲ್ಲ ಅಂತ ನಾವು ದಿನ ಹಿಂಗೆ ದುಡ್ಕೋತ ಹೋಗಿ ವಯಸ್ಸಾದ ಬಳಿಕ ಮದುವೆ ಮಾಡ್ಕೊಂಡ್ರ ಉಪಯೋಗ ನನ್ನ ಚನ್ನಿ. ನನಗೂ ಮನಸ್ನಾಗ ಅದ ಕಟ್ಟಾಕತ್ತಿತ್ತು ಮಾವ. ನಿನಗೂ ನನ್ನಂಗ ಆಯ್ತು ಅನ್ಬಾರ್ದ ಮತ್ತ? ಅಯ್ಯಯ್ಯಪ್ಪ, ನಾನು ಹೆಣ್ಣು ಅದೀನಿ, ನನಗೂ ಚಂದ ನನ್ನ ಗಂಡನ ಮದುವೆ ಆಗ್ಬೇಕು, ಕಮ್ಮನ ಮಕ್ಕಳು ಹಡಿಬೇಕು ಅನ್ನೋದು ಯಾವ ಹೆಣ್ಣಿಗೂ ಆಸೆ ಇರಂಗ ಇಲ್ಲನ? ಮನಸ್ಸಿನಾಗ ಇಷ್ಟೊಂದು ಆಸೆ ಇಟ್ಕೊಂಡು ಹಂಗ ನಿಂತಿಯಲ್ಲ ನನ್ನ ಚೆನ್ನಿ. ಏನ್ ಮಾಡ್ಬೇಕು? ಮನಸ್ನಾಗ ಇರೋದೆಲ್ಲ ನಿನ್ ಮುಂದೆ ಹೇಳ್ಬೇಕು ಅಂದ್ರ ಯಾಕ ಧೈರ್ಯನೇ ಸಾಲ್ವಲ್ದು ಮಾವ. ಹೋಗಲಿಲ್ಲ ಹೋಗು. ಮೊದಲೇ ನೀನು ಎಷ್ಟು ಸವಲತ್ತು ನನಗ ಕೊಟ್ಟಿದ್ದಿ ಅಂದ್ರ ಇಟ್ಟಿಗೆ ಬಾರಿಸೇ ಬಿಡ್ತಿದ್ದ. ನನ್ನ ನೋಡಿ ಬಾರಿಸ್ತೇವ, ಮಂದಿ ನೋಡಿ ಬಾರಿಸ್ತೇವ, ಯಾರಿಗ ಗೊತ್ತ ನೀನ್ ಹೆಣ ಎತ್ಲಿ ಏನು ಬಾರಿಸ್ತೇವ ಮಾವ? ಏ ಬಾರಿಸೋದೇನೈತಿ, ಅದ ಬಾಜಾ ಭಜಂತ್ರಿ. ನೀನು ಬಹಳ ಅವಸರಗೇಡಿದ್ಯಪ್ಪ ಮಾರಾಯ. ಅಲ್ಲ ಮಾತಿಲ್ಲ, ಕತಿಲ್ಲ, ಹಿಂದಿಲ್ಲ, ಮುಂದಿಲ್ಲ, ಒಮ್ಮೆ ಬಾರ್ಸಕೊಂಡೇನು ಮೇಳನ? ಮಾತ್ ಮಾಡ್ಕೊಳ್ಳೋ ಹುಡುಗಿನ ನನ್ನ ಮುಂದೆ ಬಂದು ನಿಂತಾಗ ಮತ್ತೊಬ್ಬರು ಕೂಡ ಮಾತುಕತೆ ಯಾರಿಗೆ ಬೇಕ ನನ್ನ ಚೆನ್ನಿ? ಯಾಕೋ ಮಾವ? ಹೋಗೋಣ ಹಂಗಾರ.